ಎಲ್ಲ ನನ್ನ ಸಹೋದರ ಸಹೋದರಿಯರನ್ನು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತ ವಾಲ್ಯೂಮ್ ಸ್ಟಡಿ 3 ನಿನ್ನ ರಾಜ್ಯವು ಬರಲಿ ಅಧ್ಯಾಯ 10 ದೇವರ ಕಲ್ಲು ಸಾಕ್ಷಿಗಳ ಪ್ರಮಾಣ ಮತ್ತು ಪ್ರವಾದಿ ಐಗುಪ್ತದಲ್ಲಿರುವ ಮಹಾಪಿರಮಿಡ್ ಪುಟ 232. ಮುಂದುವರೆದು ಸಾಮಾನ್ಯವಾದ ಸುವಾರ್ತಾಕರೆಯ ವಿಶೇಷ ಸವಲತ್ತುಗಳು ಮುಗಿದು ಹೋಗುವಾಗ, ಅಂದರೆ ಅಕ್ಟೋಬರ್ 1881, ಈ ಲೋಕದ ಆಶೀರ್ವಾದಗಳು ಪ್ರಾರಂಭವಾಗುವಂತಹ ಉಚಿತತೆಯು ಕಂಡುಬರುತ್ತದೆ. ಅದರ ಮೇಲಣ ಕೊನೆಯಲ್ಲಿ ಗುರುತಿಸಲ್ಪಡುವ ಬಾವಿಯು ಬರಲಿರುವ ಆಶೀರ್ವಾದವನ್ನು ಸುರಕ್ಷಿತಗೊಳಿಸುವ ಈಡುಬಲಿಯಾಗಿದ್ದು ಅದು ಕೆಳಗಣ ತುದಿಯಲ್ಲಿ ಕಂಡುಬರುತ್ತದೆ. ಅಲ್ಲಿ ಅದು ಕೆಳಮುಖ ಹಾದಿಯನ್ನು ಸಂಧಿಸುತ್ತದೆ ಮತ್ತು ಅದು ಪುನರ್ವಶದ ಆಶೀರ್ವಾದವು ಲೋಕವನ್ನು ತಲುಪುವ ದಿನಾಂಕವನ್ನು ಗುರುತಿಸುತ್ತದೆ. ಯಹೂದ್ಯ ಮತ್ತು ಸುವಾರ್ತಾ ಯುಗದ ಆಯ್ಕೆಗಳು ಮುಗಿಯುವಾಗ ಈಡುಬಲಿಯ ಲಾಭಗಳು ಈ ಲೋಕದ ಕುಟುಂಬಗಳನ್ನು ಆಶೀರ್ವದಿಸಲು ಪ್ರಾರಂಭಿಸುತ್ತವೆ ಎಂದು ತಿಳಿಸುವಂತಿದೆ. ವಿಶೇಷ ಕರೆಯ ಸುವಾರ್ತಾ ಯುಗದ 1881 ಸ್ಪಷ್ಟವಾಗಿ ಗುರುತುಪಡಿಸಿದರೆ ಅದರ ಪುನರ್ವಶದ ಆಶೀರ್ವಾದದ ದಿನಾಂಕವು ಯುಕ್ತವಾಗಿ ಪ್ರಾರಂಭವಾಗುತ್ತದೆಂದು ತಿಳಿದು ಅದನ್ನು ನಾವು ಅಡವಳಿಸಿಕೊಳ್ಳುವವರಾದರೆ ಮತ್ತು ಬಾವಿಯ ಕೆಳಗಣ ಕೊನೆಯಲ್ಲಿ ಆ ದಿನಾಂಕವನ್ನು, ಅಂದರೆ 1881 ಗುರುತಿಸುವುದೆಂದು ಗಣನೆಗೆ ತೆಗೆದುಕೊಳ್ಳುವವರಾದರೆ ಆ ಪ್ರವೇಶ ದ್ವಾರದೊಂದಿಗೆ ಹಿಂದಕ್ಕೆ ಪಿರಮಿಡ್ನ ಮೂಲ ಪ್ರವೇಶ ದ್ವಾರಕ್ಕೆ ಅಳತೆ ಮಾಡುವಾಗ ಯಾವುದೋ ಒಂದು ಆಸಕ್ತಿಯುಳ್ಳ ವಿಷಯವನ್ನು ನಾವು ಕಂಡುಕೊಳ್ಳುತ್ತೇವೆ. ಈ ದೂರವನ್ನು ನಾವು 3826 ವರ್ಷಗಳನ್ನು ಪ್ರತಿನಿಧಿಸುವ 3826 ಪಿರಮಿಡ್ ಅಂಗುಲಗಳು ಎಂದು ಕಂಡುಕೊಳ್ಳುತ್ತೇವೆ. ನಮ್ಮ ಊಹನೆಯು ಸರಿಯಾದುದಾಗಿ ಕಂಡುಬಂದರೆ 1881 ಹಿಂದಕ್ಕೆ 3826 ವರ್ಷಗಳು ಯಾವುದೋ ಗಮನೀಯ ಘಟನೆಯು ನಡೆದಿದ್ದಿರಬೇಕು. ಆ ಸಮಯದಲ್ಲಿ ಅಂತಹ ಯಾವ ಘಟನೆಯು ನಡೆದಿದೆ ಎಂದು ತಿಳಿದುಕೊಳ್ಳಲು ನಾವು ದೇವರ ವಾಕ್ಯದ ದಾಖಲೆಗಳನ್ನು ತಿರುವಿ ಹಾಕುವುದಾದರೆ ನಮಗೆ ನಮ್ಮ ಊಹನೆಗೆ ಗಣನೀಯವಾದ ದೃಢತೆ ದೊರೆಯುತ್ತದೆ. 3826 ಹಿಂದೆ ಕೇವಲ 1881, ಅಂದರೆ ಅದು ಕ್ರಿಸ್ತಪೂರ್ವ 1945 ಆಗುತ್ತದೆ. ವಾಗ್ದಾನದ ಸಾಂಕೇತಿಕ ಸಂತಾನವಾದ ಇಸಾಕನು ತನ್ನ ತಂದೆಯಾದ ಅಬ್ರಹಾಮನ ಸಂಪತ್ತಿಗೆ ವಾರಸುದಾರನಾದನು. ಹೀಗಾಗಿ ಆತನು ತನ್ನ ಸಹೋದರರೆಲ್ಲರನ್ನು, ಅಂದರೆ ಹಾಗರನ ಮಗನಾದ ಇಷ್ಮಾಯೇಲನನ್ನು, ಅಂದರೆ ಶಾರೀರಿಕ ಇಸ್ರಾಯೇಲಿರ ಸಂಕೇತ, ಮತ್ತು ಅಬ್ರಹಾಮನ ಎರಡನೆಯ ಸಂತತಿಯಾದ ಕೆಟೂರಳ ಅನೇಕ ಗಂಡು ಹೆಣ್ಣು ಮಕ್ಕಳನ್ನು, ಅಂದರೆ ಸಾಮಾನ್ಯವಾಗಿ ಈ ಲೋಕದ ನಮೂನೆಯವರು ಆಶೀರ್ವದಿಸುವ ಸ್ಥಾನದಲ್ಲಿದ್ದನು. ಈ ರೀತಿಯಲ್ಲಿ ಹೊರಗಣ ಮಾರ್ಗ ಆಚೆಯಲ್ಲಿರುವ ಎಲ್ಲೆಯಿಂದ ಕೆಳಗಣ ಹತ್ತಿರದ ಎಲ್ಲೆಯವರೆಗೂ ಪ್ರವೇಶ ದ್ವಾರವು ಬಾವಿಯೊಂದಿಗೆ ಜೋಡಿಸಲ್ಪಟ್ಟಿದ್ದು ಸಾಂಕೇತಿಕನಾದ ಈಸಾಕನ, ಅಂದರೆ ಆತನಲ್ಲಿ ಈ ಲೋಕದ ಆಶೀರ್ವಾದವು ಸಾಂಕೇತಿಕವಾಗಿ ಗುರುತಿಸಲ್ಪಟ್ಟಿದೆ. ದಿನದಿಂದ ವರ್ಷ ಇಂಚುಗಳಾಗಿ ಗುರುತಿಸಲ್ಪಟ್ಟು ಆತನು ಕ್ರಿಸ್ತಪೂರ್ವ 1945 ಕ್ರಿಸ್ತಶಕ 1881 ಎಲ್ಲವುಗಳ ವಾರಸುದಾರನಾದನು. ಆಗ ಆಶೀರ್ವಾದವು ಪ್ರತಿ ಸಾಂಕೇತಿಕನಾದ ಈಸಾಕನಿಂದ, ಅಂದರೆ ಎಲ್ಲ ಸಂತತಿಗಳ ವಾರಸುದಾರನಾದ ಕ್ರಿಸ್ತನಿಂದ ಈ ಲೋಕಕ್ಕೆ ನಿಖರವಾಗಿ ನಿರೀಕ್ಷಿತವಾಗಿತ್ತು. ಗಲಾತ್ಯ 3:16-29 ವಚನ. ನಾವು ಈ ಸಮಯವನ್ನು ಈಸಾಕನ ಬಾಧ್ಯತಾ ಸಮಯದಿಂದ ಆತನ ಸಹೋದರರನ್ನು ಆಶೀರ್ವದಿಸುವ ಭಾಗ್ಯವು ಆತನಿಗೆ ದೊರೆತಂದಿನಿಂದ 1881 ವರ್ಷದವರೆಗೆ ಅಳೆಯುತ್ತಿದ್ದೇವೆ. ಈ ರೀತಿಯಲ್ಲಿ ಈಸಾಕನು ತನ್ನ ತಂದೆಯಾದ ಅಬ್ರಹಾಮನ ಮರಣಾನಂತರ ಆತನ ಪಿತ್ರಾರ್ಜಿತ ಬಾಧ್ಯತೆಯನ್ನು ಪಡೆದುಕೊಳ್ಳುವವನಾದನು. ಇದು ಅಬ್ರಹಾಮನು ಒಡಂಬಡಿಕೆಯನ್ನು ಮಾಡಿಕೊಂಡ 100 ನಂತರದಲ್ಲಿ ನಡೆಯಿತು. ಅಂದರೆ ಅಬ್ರಹಾಮನು ತನ್ನ ಒಡಂಬಡಿಕೆಯನ್ನು ಮಾಡಿಕೊಳ್ಳುವಾಗ 75 ಮತ್ತು ಆತನು ತನ್ನ 175 ಮೃತಿ ಹೊಂದಿದನು. ನಂತರ ಒಡಂಬಡಿಕೆಯಿಂದ ಈಸಾಕನ ಮಗನಾದ ಯಾಕೋಬನ ಮರಣದವರೆಗೆ, ಅಂದರೆ 232 ಮತ್ತು ಈಸಾಕನು ತನ್ನ ಬಾಧ್ಯಸ್ಥಿತಿಗೆ ಬಂದ ಸಮಯದಿಂದ ಒಡಂಬಡಿಕೆ ಮಾಡಿಕೊಂಡ 100 ನಂತರ ಯಾಕೋಬನ ಮರಣದವರೆಗೆ 132 ಆಗುತ್ತವೆ. 232 - 100
ಇದಕ್ಕೆ ನಾವು ಯಾಕೋಬನ ಮರಣದಿಂದ ನಮ್ಮ ಕ್ರಿಸ್ತ ಶಕದವರೆವಿಗೆ 1813 ಕೂಡಿಸುತ್ತೇವೆ. ಆಗ ಕ್ರಿಸ್ತಪೂರ್ವ 1945 ಅಂದರೆ ಸಾಂಕೇತಿಕನಾದ ಈಸಾಕನು ಅಬ್ರಹಾಮನ ಎಲ್ಲಾ ಆಸ್ತಿಯನ್ನು ಪಡಕೊಂಡ ವರ್ಷ. ಆದಿಕಾಂಡ 25:5 ಈ ಕ್ರಿಸ್ತಪೂರ್ವ 1945 ಕ್ರಿಸ್ತಶಕ 1881 ಕೂಡಿಸಿದಾಗ ಪಿರಮಿಡ್ನ ಅಂಗುಲಗಳಲ್ಲಿ ಸಾಂಕೇತಿಕ ಈಸಾಕನು ತನ್ನ ಸಹೋದರರನ್ನು ಆಶೀರ್ವದಿಸಿದ ಸಂಕೇತದಿಂದ ಪ್ರತಿ ಸಾಂಕೇತಿಕನಾದ ಯೇಸುವಿನ ಮೂಲಕ ಸಮಸ್ತ ಲೋಕವು ಆಶೀರ್ವಾದದ ವರವಿಗೆ ಸೂಚಿಸಿದ 3826 ವರ್ಷಗಳಾಗಿರುತ್ತವೆ ಎಂಬುವಂಥದ್ದೇ.